ಹಾಯ್ ಆಲಿನ ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಫ್ ಎಲ್ಲ ಕಾಮನ್ ಆಗಿರುತ್ತೆ. ಕೆಲವೊಬ್ಬರು ಈ ರೀತಿ ಶಿರಪ್ ಆ ರೀತಿ ಕುಡಿದೇ ಇರೋರು ಮನೆಯಲ್ಲೇ ಯಾವ ರೀತಿ ಹೋಗಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಒಂದು ಪಾತ್ರೆಗೆ 1 ಕಪ್ ಅಷ್ಟು ಮಿಲ್ಕ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಮೆಣಸು ಹಾಗೆ ಒಂದು 3 to 4 ಪೀಸಸ್ ಅಷ್ಟು ಲವಂಗನ ಹಾಕೊಂಡು ನೀಟಾಗಿ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ನೀಟಾಗಿ ಅದನ್ನು ಕುದಿಸ್ಬೇಕು. ಅದೆಲ್ಲ ಕಲರ್ ಚೇಂಜ್ ಆಗಿ ನೀಟಾಗಿ ಬೆಂದಾದ್ಮೇಲೆ ಅದನ್ನು ಸ್ವಲ್ಪ ಟೈಮ್ ಚೆನ್ನಾಗಿ ಕುದಿಸ್ಬೇಕು. ಹಾಲು ಎಷ್ಟು ಕುದೀತೋ ಅಷ್ಟು ನೀಟಾಗಿ ಬೆಂದಿರುತ್ತೆ. ಇನ್ನು ಅದಾದಮೇಲೆ ಒಂದು ಗ್ಲಾಸ್ಗೆ ಈ ರೀತಿ ಫಿಲ್ಟರ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿಯೇ ನಾವು ಕಾಫ್ ಎಲ್ಲ ರಿಲೀಫ್ ಮಾಡ್ಕೋಬೋದು. ನನಗಂತೂ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ತುಂಬಾ ಹೆಲ್ಪ್ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ. ಥ್ಯಾಂಕ್ ಯು ಆಲ್.